ಹಲೋ ಗೈಸ್, ನಾವೀಗ ಬೆಟಾ ಫಾರೆಸ್ಟ್ ಅಕ್ವಾಟಿಕ್ ನೇಚರ್ ಅಕ್ವಾಟಿಕ್ಸ್ ಹತ್ರ ಇದ್ದೀವಿ. ಇದರದ್ದು ಬಂದು ವಿಜಯನಗರ ಕದಂಬ ಸಾಮ್ರಾಟ್ ಪಾರ್ಟಿ ಹಾಲ್ ಪಕ್ಕದಲ್ಲೇ ಇರೋವಂಥದ್ದು. ಬನ್ನಿ ಈಗ ಒಳಗೆ ಹೋಗಿ ನಾವು ಒಂದು ಟೂರ್ ಮಾಡೋಣ. ಹಲೋ ಪ್ರಮೋದ್. ಹಲೋ ಸರ್. ಇವರು ಪ್ರಮೋದ್. ವೆಲ್ಕಮ್ ಟು ಬೆಟಾ ಫಾರೆಸ್ಟ್. ಈ ಸ್ಟೋರ್ನ ಓನರ್ ಇವರು. ಸೊ he will walk us through each and every aquarium here. So first we will ask about this aquarium, which is really so attractive and which really attracts the customers in very fast. So sir, ಈ aquarium ಬಗ್ಗೆ ಹೇಳೋದಾರೆ ಸರ್, ಇದು ಬೇಸಿಕಲಿ 4x1.5 by 1.5 ಇಂಪೋರ್ಟೆಡ್ ಟ್ಯಾಂಕ್. ಇದು ಕಾನ್ಸೆಪ್ಟ್ ಏನಂದರೆ ಒಂಥರ ಶಾಲೋ ವಾಟರ್ ರಿವರ್ ಸ್ಟ್ರೀಮ್ ವಿತ್ ಹೈ ಫ್ಲೋ. ಇದರಲ್ಲಿ ನಿಯರ್ ಅಬೌಟ್ 90,000 ಲೀಟರ್ ಇನ್ ಅ ಡೇ ವಾಟರ್ ಸರ್ಕ್ಯುಲೇಷನ್ ಆಗ್ತಾ ಇದೆ. ಸೊ ವಿ ಹ್ಯಾವ್ ಗಿವನ್ 2 filters in this. One is canister filter and second one is top canister filter. So along with this tank has a Chihiro's WRGB light. So that's what the tank is looking very good. And fish ಬಂದ್ಬಿಟ್ಟು ಗೋಲ್ಡನ್ ಬಾಬ್ಸ್, ಆಮೇಲೆ ಹಿಲ್ ಸ್ಟ್ರೀಮ್ ಲೋಚ್ ಇದೆ ಸರ್ ಇದರಲ್ಲಿ. ಸೊ ಹಿಲ್ ಸ್ಟ್ರೀಮ್ ಒಂದು ಕಾನ್ಸೆಪ್ಟ್ ಅಲ್ಲಿ ಮಾಡಿರುವಂತ ಒಂದು aquarium. This tank is designed for hill stream loach only, since they love to be in a very high flow water pressure. What about the maintenance of ಇಷ್ಟು ದೊಡ್ಡ ಟ್ಯಾಂಕ್ ಇದೆ? ಇದರ ಮೇಂಟೆನೆನ್ಸ್ ಈಸಿ? ಸರ್, ಇದು ಮೇಂಟೆನೆನ್ಸ್ ವೆರಿ ಈಸಿ ಸರ್, ಆಸ್ ಈಕ್ವಲ್ ಟು ಕ್ಲೀನಿಂಗ್ ದ ಎಂಟಿ ಟ್ಯಾಂಕ್. ಜಸ್ಟ್ ಒಂದು 30 minutes in 15 days is enough to maintain this tank sir. 50% of water change. So ಅದೆಲ್ಲ process ಎಲ್ಲ we will assist our customers whomsoever buy these products. And you also help them if they need some maintenance? Yes, definitely. We do have annual maintenance. Guys, ಈಗ ಸೆಕೆಂಡ್ ಒಂದು ಡಿಸ್ಪ್ಲೇ ಟ್ಯಾಂಕ್ ನೋಡೋಣ. ಇಟ್ಸ್ ವೆರಿ ಗುಡ್. ಈ ಟ್ಯಾಂಕ್ ಬಗ್ಗೆ ಹೇಳಿದ್ದಾರೆ. ಸೊ ಇದು ಒಂದು ಬೇಸಿಕ್ ಹಾರ್ಡ್ಸ್ಕೇಪ್. ಐ ಕಾಲ್ ಇಟ್ ಆಸ್ ಅ ಬ್ಯಾಕ್ ರಿವರ್ ಕಾನ್ಸೆಪ್ಟ್. ಆ್ಯಂಡ್ ಇದರಲ್ಲೂ ನಮ್ಮದು ವೆಸ್ಟರ್ನ್ ಘಾಟ್ಸ್ ಫಿಶ್ ತುಂಬ ಫೇಮಸ್. ಅದು ನಾವು ಈ ದಿನ ತುಂಬ ಫೇಮಸ್ ಆಗ್ತಾ ಇದೆ, ಮೆಲನ್ ಬಾರ್ವ್ ಅಂತ. If you visit our western ghats, these are the fish basically found in our rivers. So ಅದೇ ನಾನು ಒಂದು ರಿಪ್ಲಿಕೇಟ್ ಮಾಡಿದ್ದೀನಿ ಸರ್ ಈ ಟ್ಯಾಂಕಲ್ಲಿ. ಇದು ಸೈಜ್ ಬಂದುಬಿಟ್ಟು 2 feet by 1.5 by 1.5. ಅಗೇನ್ ವೆರಿ ಈಸಿ ಟು ಮೇಂಟೈನ್ ಆ್ಯಂಡ್ ದಿಸ್ ಟ್ಯಾಂಕ್ ಲುಕ್ಸ್ ವೆರಿ ಪ್ರೀಮಿಯಮ್ ಆ್ಯಂಡ್ ಎಲಿಗೆಂಟ್. ಇದರಲ್ಲಿರೋ ಫಿಶಸ್ ಮೆಲನ್ ಬಾರ್ಬ್ಸ್ ಅಂತ. ಮೆಲನ್ ಬಾರ್ಬ್ಸ್. ಆ್ಯಂಡ್ ಐ ಹ್ಯಾವ್ ರಾಯಲ್ ವಿಪ್ ಟೇಲ್ ಆಸ್ ವೆಲ್ ಆಸ್ ರೆಡ್ ವಿಪ್ ಟೇಲ್ ಸರ್. ದೀಸ್ ಫಿಶಸ್ ಆರ್ ಡೂಯಿಂಗ್ ಕ್ಲೀನಿಂಗ್ ಕ್ರೂ ಇದ್ದಂಗೆ. ಅದು ಒಂಥರ ಆಲ್ಗೇಟರ್ಸ್, ಒಂಥರ ನೇಟಿವ್ ಅಕ್ವೇರಿಯಂ ಥರ ಇದು. ನೇಟಿವ್ ಅಕ್ವೇರಿಯಂ ಥರ. ಹೌದು. ವೆರಿ ಲೆಸ್ ಇನ್ ಮೇಂಟೆನೆನ್ಸ್ ಆ್ಯಂಡ್ ಈಸಿ ಟು ಕ್ಲೀನ್. ಈಸಿ ಟು ಕ್ಲೀನ್. ಫಿಶಸ್ ಆರ್ ಆಲ್ಸೋ ವೆರಿ ಹಾರ್ಡಿ. ತುಂಬ ಲೀಸ್ಟ್ ಮೇಂಟೆನೆನ್ಸ್ ಟ್ಯಾಂಕ್ ಇದು. ಕಲರು ಸೂಟ್ ಆಗುತ್ತೆ ಸರ್ ಟ್ಯಾಂಕ್ ಜೊತೆ. ಇಫ್ ಯು ಸಿ ದ ವುಡ್, ದ ಟ್ಯಾನಿನ್ ವಾಟರ್ ಆ್ಯಂಡ್ ದ ಫಿಶ್, ಎವ್ರಿಥಿಂಗ್ ಈಸ್ ಮ್ಯಾಚಿಂಗ್ ಟುಗೆದರ್. ಪ್ರಮೋದ್, ಕ್ಯಾನ್ ಯು ಎಕ್ಸ್ಪ್ಲೈನ್ ಮಿ ಅಬೌಟ್ ಯುವರ್ ಬೆಟಾ ಫಿಶ್? ಆ್ಯಕ್ಚುಲಿ ನೀವು ಸ್ಟೋರ್ ಹೆಸರು ಕೂಡ ಬೆಟಾ ಫಾರೆಸ್ಟ್ ಅಂತಾನೆ ಇದೆ. ಹೌದು ಸರ್. ಐ ಕ್ಯಾನ್ ಜಸ್ಟ್ ಥಿಂಕ್ ಯುವರ್ ಬೆಟಾ ಎಂಥೂಸಿಯಾಸ್ಟಿಕ್ and you came to this hobby through Betta Fish. Yes, so I am Betta hobbyist, and that's what encouraged me to start my studio. I started initial with Betta Fish only. So again we are expanding with all the other exotics as well as some nature aquariums. ನನ್ನ ಹತ್ರ ನಿಮಗೆ ಫೈಟರ್ ಸ್ವಲ್ಪ ಯೂನಿಕ್ ಆಗೋ ಪ್ಯಾಟರ್ನ್ಸ್ ಇರುತ್ತೆ, ಆ್ಯಂಡ್ ಐ ಎನ್ಶ್ಯೂರ್ ದ್ಯಾಟ್ 100% ಕ್ವಾಲಿಟಿ ಗ್ಯಾರಂಟಿ ಫ್ರಮ್ ಮೈ ಎಂಡ್ ಸರ್. So we promise to give complete healthy fighters to our customers. ಇದು ಡಂಬೋಯರ್ ಬೆಟಾ. ಹೌದು, ಡಂಬೋಯರ್ ಹಾಫ್ ಮೂನ್. ಸೊ ನಮ್ಮ ಹತ್ರ ಡಂಬೋಯರ್ಸ್ ಇರುತ್ತೆ. ಏನು ಸ್ಟಾರ್ಟಿಂಗ್ ಪ್ರೈಸ್ ರೇಂಜ್ ಏನು ಸ್ಟಾರ್ಟ್ ಆಗುತ್ತೆ ನಿಮ್ಮ ಹತ್ರ ಬೆಟಾ ಫಿಶಸ್? ಸರ್, ನನ್ನ ಹತ್ರ ಸ್ಟಾರ್ಟಿಂಗ್ 200 ಇಂದನೇ ಇದೆ. 200 ಇಂದ ಅಪ್ ಟು 10,000 ವರೆಗೂ ನನ್ನ ಹತ್ರ ಸ್ಟಾಕ್ ಸಿಗುತ್ತೆ ಫೈಟರ್ಸ್. ಹೌದು. ಐ ಹ್ಯಾವ್ ಸಮ್ ಏಲಿಯನ್ ಹೈಬ್ರಿಡ್ಸ್, ಐ ಹ್ಯಾವ್ ವೈಲ್ಡ್ ಕಾಟ್. So basis on the requirement of the customer, I can import the fish. ಈ ಫಿಶ್ ಅಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ. ಅದು ಹೌದು ಸರ್. ಅದು ಫ್ಲೇರ್ ಮಾಡ್ತಾ ಇರೋದು ನೋಡಿದ್ರೆ ಗೊತ್ತಾಗುತ್ತೆ ಅದು ಎಷ್ಟು ಆಕ್ಟಿವ್ ಇದೆ, ಹೌ ಯು ಆರ್ ಮೇಂಟೈನ್ಡ್. ಐ ಕ್ಯಾನ್ ಸಿ ದಟ್ ಎವ್ರಿ ವಾಟರ್ ಇಸ್ ಸೋ ಕ್ಲಿಯರ್. ಆ್ಯಂಡ್ ನೀವು ಇನ್ನೊಂದೇನಂದ್ರೆ ಈ ಸಣ್ಣ ಸಣ್ಣ ಗ್ಲಾಸ್ಗಳಲ್ಲಿ, ವೈನ್ ಗ್ಲಾಸಲ್ಲಿ ಇಟ್ಟಿರ್ತಾರೆ ಈ ಬೆಟಾ ಫಿಶಸ್ನ, ಬಟ್ ಯು ಹ್ಯಾವ್ ಕೆಪ್ಟ್ ದೆಮ್ ಇನ್ ವೆರಿ ಬಿಗ್ ಟ್ಯಾಂಕ್ಸ್ ಆ್ಯಂಡ್ ಯು ಹ್ಯಾವ್ ಮೇಂಟೈನ್ಡ್ ದ ವಾಟರ್ ಲೆವೆಲ್ ಟೂ ವೆಲ್. ಹೌದು ಸರ್, ಬಿಕಾಸ್ ಎವ್ರಿ 4 day I'll change the water.
ಆಮೇಲೆ ಅದಕ್ಕೂ ಸ್ವಲ್ಪ ಸ್ಪೇಸ್ ರಿಕ್ವೈರ್ಮೆಂಟ್ ಇರುತ್ತೆ ಸರ್. ಇಟ್ ಡಸಂಟ್ ಮೀನ್ ದ್ಯಾಟ್ ವಿ ಶುಡ್ ಕೀಪ್ ಇನ್ ಅ ಸ್ಮಾಲ್ ವೈನ್ ಗ್ಲಾಸ್ ಆ್ಯಂಡ್ ಪನಿಷ್ ದೆಮ್. ಅಟ್ ಲೀಸ್ಟ್ ಒಂದು ಸ್ವಲ್ಪ ಕಂಫರ್ಟ್ ಝೋನಲ್ಲಿ ಇಟ್ಟರೆ ಇವರು ಬೀಟಾ ವಿಲ್ ಲೀವ್ ವೆರಿ ಹ್ಯಾಪಿ ಲೈಫ್. ಇದೆಲ್ಲ ಸ್ಟಾಕಿಂಗ್ ಇರುತ್ತೆ, ಬಟ್ ಇಫ್ ಕಸ್ಟಮರ್ ವಾಂಟ್ಸ್ ಟು ಕೀಪ್ ದೆಮ್ ಅಟ್ ಲೀಸ್ಟ್ ಐ ವಿಲ್ ರೆಕಮೆಂಡ್ ಮಿನಿಮಮ್ 1 feet ಕ್ಯೂಬ್ ಸೊ ದ್ಯಾಟ್ ಯುವರ್ ಬೀಟಾ ಕ್ಯಾನ್ ಲೀವ್ ವೆರಿ ಹ್ಯಾಪಿಯರ್ ಇನ್ ದ್ಯಾಟ್ ಟೈಮ್. ಇದ್ಯಾವ ಒಂದು ಇದು ಸರ್ ಇದೆಲ್ಲ ಫ್ಯಾನ್ಸೀಸ್ ಇದು. ಓಕೆ, ದ್ಯಾಟ್ ಈಸ್ ಬಟರ್ಫ್ಲೈ. ಇದೆಲ್ಲ ಫ್ಯಾನ್ಸಿ ಕ್ಯಾಟಗರಿಯಲ್ಲೇ ಬರೋದು. ಆ್ಯಂಡ್ ನಾನು ಅವಾಗಲೇ ನೋಟಿಸ್ ಮಾಡಿದೆ, ನೀವು ಕೆಲವ್ರಿಗೆ ಕೆಲವೊಂದು ಬೆಟಾ ಫಿಶ್ನ ಕೊಡಲಿಲ್ಲ ಆಗಲೇ ಆ ಕಡೆ ಇರೋಂಥದ್ದು, ಅದು ಯಾಕೆ ಕೊಡಲಿಲ್ಲ ಅಂತ. ಸರ್ ಈಗ ಫಿನ್ ರಾಟ್ ಆಯಿತು, ಟೇಲ್ ರಾಟ್ ಆಯಿತು, ಸ್ವಲ್ಪ ಏನಾದರೂ ಬೀಟಾ ಸ್ಟ್ರೆಸ್ಸಲ್ಲಿದ್ದರೂ ಐ ಡೆಫಿನೆಟ್ಲಿ ವಿಲ್ ನಾಟ್ ಗಿವ್ ದೋಸ್ ಕೈಂಡ್ ಆಫ್ ಫೈಟರ್ಸ್ ಟು ಮೈ ಕಸ್ಟಮರ್ಸ್. ಇನ್ ಕೇಸ್ ಅವ್ರು ಲೈಕ್ ಮಾಡಿದ್ರು, ವಾಟ್ ಐ ಡೂ ಈಸ್ ಐ ವಿಲ್ ಕೀಪ್ ಇಟ್ ಫಾರ್ 2 days, ಐ ವಿಲ್ ರಿಕವರ್, ದೆನ್ ಐ ವಿಲ್ ಸೆಲ್ ಇಟ್. ಇದು ಬ್ಲ್ಯಾಕ್ ಗೋಸ್ಟ್ ಅಲ್ಲ ಇದು? ಐ ಥಿಂಕ್ ಒನ್ ಆಫ್ ದ ರೇರೆಸ್ಟ್. ದಿಸ್ ಇಸ್ ಕೈಂಡ್ ಆಫ್ ಅ ಗ್ರೇ ಆ್ಯಂಡ್ ಬ್ಲ್ಯಾಕ್ ಕಾಂಬಿನೇಷನ್ ಅಲ್ಲಿ ಇದೆ ಸರ್ ಇದು. ರೋಸ್ ಟೇಲ್, ಫುಲ್ ಮೂನ್. ದಿಸ್ ಆಲ್ಸೋ ಒನ್ ಆಫ್ ದ ರೇರೆಸ್ಟ್ ಕಲರ್ ಅನ್ಸುತ್ತೆ. ನಾನು ಫುಲ್ ಬ್ಲ್ಯಾಕ್ ಈ ಕಲರ್ ಅಲ್ಲಿ ನೋಡೋದು ಕಡಿಮೆ. ಇದರಲ್ಲಿ ನಿಮಗೆ ಸ್ವಲ್ಪ ಗ್ರೇಯಿಶ್ ಡಾಮಿನೆನ್ಸ್ ಜಾಸ್ತಿ ಇರುತ್ತೆ, ಬಟ್ ದಿಸ್ ಇಸ್ ಜೆಟ್ ಬ್ಲ್ಯಾಕ್. ಒನ್ ಆಫ್ ದ ಹೈಯೆಸ್ಟ್ ಮೂವಿಂಗ್ ಫೈಟರ್ ವಾಟ್ ಐ ಹ್ಯಾವ್. ದಿಸ್ ಇಸ್ ಆಲ್ಸೋ ಒನ್ ಆಫ್ ದ ಮೆಸ್ಕಾಟ್ ಕ್ಯಾಟಗರಿ. ಇದ್ಯಾವುದು ಇದು? ಪ್ಲಕಾರ್ಟ್ ಅಲ್ಲ? ಹಾಂ, ಇದು ಕೋಯಿ ಟೈಗರ್ ಅಂತೀವಿ ಸರ್. ಓಕೆ. ದಿಸ್ ಇಸ್ ಕೋಯಿ ಗ್ಯಾಲಕ್ಸಿ. ಒನ್ ಇಸ್ ದ ಮೋಸ್ಟ್ ಅದು ತುಂಬಾನೇ ಕಲರ್ ಅಷ್ಟೇ ಇದಾಗಿದೆ. ಹೌದು, ಅಂಡ್ ಅಟ್ರಾಕ್ಟಿವ್ ಇದೆ. ಐ ಥಿಂಕ್ ದಿಸ್ ಸೋಲ್ಡ್ ಒನ್ ಆಕ್ಚುಲಿ. ಸಮನ್ ಹ್ಯಾಸ್ ಬುಕ್ಡ್ ಇಟ್ ಆಲ್ರೆಡಿ. ಯು ಕ್ಯಾನ್ ಸಿ ಗೈಸ್ ಹೌ ವೈಬ್ರೆಂಟ್ ದ ಕಲರ್. ಕಸ್ಟಮರ್ ಹ್ಯಾಸ್ ಪೇಡ್ ದ ಮನಿ. ಕ್ವಾರಂಟೈನ್ ದಲ್ಲಿದೆ ಸರ್, 2 days ಕ್ವಾರಂಟೈನ್ ಅಲ್ಲಿ ಇರುತ್ತೆ. ಯಾವುದೇ ಫ್ರೆಶ್ ಸ್ಟಾಕ್ ಬಂದರೂ ಇಮಿಡಿಯೇಟ್ಲಿ ಐ ವಿಲ್ ನಾಟ್ ಕೀಪ್ ಇಟ್ ಫಾರ್ ಸೇಲ್. ಐ ವಿಲ್ ಕ್ವಾರಂಟೈನ್ ದೆಮ್ ಫಾರ್ 2 days and they'll be available for sale after that. So probably he will move today. Today in the evening customer is picking up. It's very beautiful. ಇದು ಇದೆಯಾ ವೆರೈಟಿ ಆಫ್ ಫಿಶ್? ಇದು ಸೇಮ್ ಕೋಯಿ ಗ್ಯಾಲಕ್ಸಿ. ಕೋಯಿ ಗ್ಯಾಲಕ್ಸಿಯಲ್ಲಿ ನಿಮಗೆ ತುಂಬ ಮ್ಯೂಟೇಷನ್ಸ್ ಬರುತ್ತೆ. ಐ ಥಿಂಕ್ ಕೋಯಿ ಗ್ಯಾಲಕ್ಸಿ ಕಲರ್ಸ್ ತುಂಬ ವೈಬ್ರೆಂಟ್ ಆಗಿದೆ ಅನ್ಸುತ್ತಲ್ಲ? ಹೌದು ಸರ್, ತುಂಬ ವೈಬ್ರೆಂಟ್ ಕಲರ್ಸ್ ಬರುತ್ತೆ. ಆ್ಯಂಡ್ ಈಚ್ ಕೋಯಿ ಗ್ಯಾಲಕ್ಸಿ ಹ್ಯಾಸ್ ಅ ಡಿಫ್ರೆಂಟ್ ಪ್ಯಾಟರ್ನ್. ಸೊ ನಿಮಗೆ ಸೇಮ್ ಪ್ಯಾಟರ್ನ್ ಅದರಲ್ಲಿ ಸಿಗೋದು ತುಂಬ ಕಡಿಮೆ. ಎವ್ರಿ ಇಂಡಿವಿಜುವಲ್ ಫಿಶ್ ಹ್ಯಾಸ್ ಅ ಡಿಫ್ರೆಂಟ್ ಕಲರ್ಸ್. ಮೈನ್ ಥಿಂಗ್, ನಾನು ಇಲ್ಲಿ ನಿಮ್ಮ ಹತ್ರ ನೋಡಿರೋ ಬೆಟಾ ಫಿಶಸ್ ಐ ಹ್ಯಾವ್ ವಿಸಿಟೆಡ್ ಲಾಟ್ ಆಫ್ ಅಕ್ವೇರಿಯಮ್ಸ್ ಪ್ರೀವಿಯಸ್ಲಿ ಆಲ್ಸೋ. ಬಟ್ ಯಾವುದೇ ಒಂದು ಫಿಶ್ದು ಟೈಲ್ ರಾಟ್ ಆಗಿರೋದೇ ಆಗಲಿ, ಇನ್ನೊಂದು ಡಿಸೀಸೇ ಆಗಲಿ, ಯಾವುದೂ ಇಲ್ಲ. ನಿಮ್ಮ ತುಂಬ ಫಿಶಸ್ ತುಂಬ ವೆಲ್ ಮೇಂಟೈನ್ಡ್ ಇದೆ. ಆ್ಯಂಡ್ ಈವನ್ ವಾಟರ್ ಇಸ್ ಸೋ ಕ್ಲಿಯರ್. ಸೊ ಐ ಟ್ರೈ ಟು ಮೇಂಟೈನ್ ಮೈ ಬೆಸ್ಟ್. ಬಟ್ ಆದರೂ ಇನ್ ಕೇಸ್ ಫಿನ್ ರಾಟ್, ಟೇಲ್ ರಾಟ್ ಆಯ್ತಂದರೆ ಐ ವಿಲ್ ನಾಟ್ ಕೀಪ್ ಇಟ್ ಫಾರ್ ಸೇಲ್. ಐ ಟ್ರೀಟ್ ಮೈ ಫೈಟರ್ಸ್ ಆ್ಯಂಡ್ ದೆನ್ ದೇ ವಿಲ್ ಬಿ ಅವೈಲೇಬಲ್ ಫಾರ್ ದ ಸೇಲ್ಸ್. ಇದ್ಯಾವ ಫಿಶ್? ಇದು ತುಂಬ ಅಟ್ರಾಕ್ಟಿವ್ ಆಗಿದೆ ಇದು ಸರ್. ಅದು FCCP. ಅದು ಓಕೆ, FCCP ಪ್ಲಕ್ಯಾಟ್ ಅಂತೀವಿ ನಾವು. ಓಕೆ, ಮೇಲಾ ಇದು? ಹೌದು, ಮೇಲ್ ಸರ್. ಯೂಶಲಿ ಫೀಮೇಲ್ಸು ಪ್ಲಕಾರ್ಡ್ಸ್ ಥರನೇ ಕಾಣುತ್ತಲ್ಲ ಒಂಥರ ಅಂತ. ಸರ್ ಈಗ ನಿಮಗೆ ಫುಲ್ ರೋಸ್ ಟೇಲ್ ಫೀಮೇಲ್ ನೀವು ನೋಡಿದ್ರೆ ಒಂಥರ ಪ್ಲಕ್ಯಾಟ್ ಥರನೇ ಕಾಣುತ್ತೆ. ಬಟ್ ಬೀಯಿಂಗ್ ಅ ಬೀಟಾ ಹಾಬಿಯಸ್ಟ್ ಯಾರು ಇರ್ತಾರೆ ಅವ್ರಿಗೆ ಈಸಿಲಿ ಐಡೆಂಟಿಫೈ ಮಾಡ್ತಾರೆ ಸರ್ ವಿಚ್ ಇಸ್ ದ ಮೇಲ್ ಆ್ಯಂಡ್ ಫೀಮೇಲ್ ಅಂತ. ಪ್ಲಕ್ಯಾಟ್ಸ್ದೆಲ್ಲ ಟೇಲ್ ಶಾರ್ಟ್ ಆಗೇ ಬರುತ್ತೆ. ದೇ ಆರ್ ಸೂಪರ್ ಆ್ಯಕ್ಟಿವ್ ಕಂಪೇರ್ಡ್ ಟು ಆಲ್ ದ ಅದರ್ ರೋಸ್ ಟೇಲ್ಸ್ ಆ್ಯಂಡ್ ಹಾಫ್ ಮೂನ್ಸ್. ಇದ್ಯಾವ ಥರ ಬೆಟಾ ಫಿಶ್? ಸರ್ ಇದು ರೆಡ್ ಗ್ಯಾಲಕ್ಸಿಯಲ್ಲಿ ಬರುತ್ತೆ. ಒನ್ ಆಫ್ ದ ವೆರಿ ಪಾಪ್ಯುಲರ್ ಪ್ಲಕ್ಯಾಟ್ ಇದು. ತುಂಬ ವೈಬ್ರೆಂಟ್ ಕಲರು ಇದೆ. ಹೌದು, ಅದು ಸ್ಪಾಟ್ ಎಲ್ಲ ನೀವು ನೋಡಿದರೆ ಒಂಥರ ನಿಮಗೆ ಗ್ಯಾಲಕ್ಸಿ ಥರನೇ ಕಾಣುತ್ತೆ ಅದು. ಸೊ ಅದರಲ್ಲಿ ತುಂಬ ಕಲರ್ಸ್ ಅವೈಲೇಬಲ್ ಇರುತ್ತೆ ಸರ್. ರೆಡ್ ಗ್ಯಾಲಕ್ಸಿ ಬರುತ್ತೆ, ಕಾಪರ್ ಗ್ಯಾಲಕ್ಸಿ ಬರುತ್ತೆ, ಯೆಲ್ಲೋ ಬರುತ್ತೆ ನಿಮಗೆ. ಅಂದರೆ ಇಫ್ ವಿ ಕಾಂಟ್ಯಾಕ್ಟ್ ಯು ಥ್ರೂ ಯುವರ್ ನಂಬರ್ ಆ್ಯಂಡ್ ಆಸ್ಕ್, ನೀವು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀರಾ? ಇದೆಯಾ ಇಲ್ವಾ, ಅವೈಲಬಿಲಿಟಿ ಇದೆಯಾ ಇಲ್ವಾ? ಡೆಫಿನೆಟ್ಲಿ ಕೊಡ್ತೀವಿ ಸರ್. ವಿ ವಿಲ್ ಶೇರ್ ಸಮ್ ವಿಡಿಯೋಸ್ ಟು ಅವರ್ ಕಸ್ಟಮರ್ಸ್. ಅವ್ರು ಯಾವುದಾದ್ರೂ ಲೈಕ್ ಮಾಡಿದರೆ ಬ್ಲಾಕ್ ಮಾಡಿಬಿಟ್ಟು ವಿ ಕ್ಯಾನ್ ಶಿಪ್. ಬೆಂಗಳೂರಲ್ಲಿದ್ದರೆ ವಿ ಕ್ಯಾನ್ ಡೂ ಪೋರ್ಟರ್. ಓಕೆ. ಅವ್ರ ಕಸ್ಟಮರ್ ನಿಯರ್ ಬೈ ಇದ್ದರೆ ದೇ ಕ್ಯಾನ್ ವಿಸಿಟ್ ಮೈ ಸ್ಟುಡಿಯೋ ಆ್ಯಂಡ್ ಹ್ಯಾವ್ ಅ ಲುಕ್ ಅಟ್ ದ ಫೈಟರ್ ಸೊ ದ್ಯಾಟ್ ದೇ ಕ್ಯಾನ್ ಪಿಕ್ ದ ಬೆಸ್ಟ್ ಆಫ್ ಬೆಸ್ಟ್. ಇಲ್ಲ ಅಂದರೆ ವಿ ಹ್ಯಾವ್ ಪೋರ್ಟರ್ ಸರ್ವಿಸಸ್ ಇನ್ ಬೆಂಗಳೂರು. So other cities than Bangalore, we do courier the fish. And 100% life guarantee what we give. All over India, all over Karnataka shipping ಇದೆಯಾ? ಹೌದು ಸರ್. ಇದು ಯಾವ ಥರ ಫಿಶ್ ಇದು? ಇದು ಒಂಥರ ಯೆಲ್ಲೋ ಕೋಯಿ ಗ್ಯಾಲಕ್ಸಿ, ಫುಲ್ ಮೂನ್. ಇದೆಲ್ಲ ಪೇರ್ಸ್ ಎಲ್ಲ ಅವೈಲೇಬಲ್ ಇದೆ ನನ್ನ ಹತ್ರ. ಇವನ್ ಫೀಮೇಲ್ ಬೆಟಾಸು ಸಿಗುತ್ತಾ ನಿಮ್ಮ ಹತ್ರ? ಹಾಂ ಸರ್, ಫೀಮೇಲ್. ಯೂಶಲಿ ಏನಾಗುತ್ತೆ, ಎಷ್ಟೊಂದು ಕಡೆ ನಮಗೆ ಇದು ಕೊಡೋದಿಲ್ಲ, ಏನೋ ಫೀಮೇಲ್ ಬೆಟಾಸ್
ಕೊಡೋದಿಲ್ಲ ಎಷ್ಟೊಂದು ಸ್ಟೋರ್ಗಳಲ್ಲಿ. ಅದೇ ಕಾಯ್ ಫಿಮೇಲು ನಮ್ಮ ಹತ್ರ ಸೇಮ್ ಪೇರ್ದು ಕ್ವಾಲಿಟಿ ಇರುತ್ತೆ ಸರ್. ಯು ಕ್ಯಾನ್ ಸಿ ದಿಸ್ ಇಸ್ ಹಿಸ್ ಫಿಮೇಲ್. ಇದು ಯಾವ ಫಿಶ್ ಇದು? ದಿಸ್ ಇಸ್ ವೆರಿ ಮೆಸ್ಕಾಟ್. ಓಕೆ, ಯೆಲ್ಲೋ ಮೆಸ್ಕಾಟ್ ಅಂತ ಕರಿಬಹುದು. ಇಟ್ಸ್ ವೆರಿ ಆಕ್ಟಿವ್ ಇದೆ. ನಾನು ಇನ್ನೊಂದು ಏನಂದ್ರೆ ಎಷ್ಟೊಂದು ಕಡೆ ಅಕ್ವೇರಿಯಂಗಳಲ್ಲಿ ಫಿಶಸ್ ಆಕ್ಟಿವ್ ಇರಲ್ಲ, ಬಟ್ ನಿಮ್ಮ ಹತ್ರ ತುಂಬಾ ಆಕ್ಟಿವ್ ಇದೆ. ದೇ ಆರ್ ಫ್ಲೇರಿಂಗ್ ವೆರಿ ಗುಡ್ ಅಂಡ್ ಕಲರ್ ತುಂಬಾ ವೈಬ್ರೆಂಟ್ ಆಗಿ ಮೇಂಟೈನ್ ಮಾಡಿದಿರಾ. ವಾಟರ್ ಕ್ವಾಲಿಟಿ ಕೀಪ್ ದೆಮ್ ವೆರಿ ಆಕ್ಟಿವ್ ಅಂಡ್ ಹೆಲ್ದಿ. ಎವ್ರಿ ಡೇ ಫೀಡಿಂಗ್ ಇರುತ್ತೆ ಸರ್ ನಂದು ಫೈಟರ್ಸ್ಗೆ. ಹೊಸ ಶಿಪ್ಮೆಂಟ್ಸ್ ಬರ್ತಾ ಇರುತ್ತೆ ನಿಮಗೆ? ಎವ್ರಿ ವೀಕ್ ಐ ವಿಲ್ ಬಿ ರಿಸೀವಿಂಗ್ ದ ಶಿಪ್ಮೆಂಟ್. And you will help them about setting the tanks of beta tanks. ಇದೆಲ್ಲ yes, definitely sir. ಟ್ಯಾಂಕ್ ಸೆಟಪ್ ಮಾಡಿ ಕೊಡ್ತೀವಿ. ಹೌ ಟು ಕೀಪ್ ಯುವರ್ ಬೀಟಾ ಹೆಲ್ದಿ. ಮತ್ತೆ ನಿಮ್ಮ ಪ್ರಕಾರ ನಾವು ಒಂದು ಬೆಟಾ ಫಿಶ್ ನ ಇಡಬೇಕು ಒಂದು ಟ್ಯಾಂಕ್ ಅಲ್ಲಿ, ಮಿನಿಮಮ್ ರಿಕ್ವೈರ್ಮೆಂಟ್ ಈ ಕೆಲವರು ಏನ್ ಮಾಡ್ತಾರೆ, ತುಂಬಾ ಚಿಕ್ಕ ಗ್ಲಾಸ್ಗಳಲ್ಲಿ ಬೌಲ್ಗಳಲ್ಲಿ ಇಟ್ಬಿಡ್ತಾರೆ, ಆ ಥರ ಎಲ್ಲ ಮಾಡ್ತಾರೆ. ನೀವು ಏನು ಹೇಳ್ತೀರಾ ಅದ್ರ ಬಗ್ಗೆ? ಸೊ ಬೇಸಿಕಲಿ ಅರೌಂಡ್ ಒಂದು 8 to 10 liters ಆಫ್ ಟ್ಯಾಂಕ್ ಈಸ್ ವೆರಿ ಸಫಿಷಿಯಂಟ್ ಫಾರ್ ದ ಫೈಟರ್ಸ್. ಓಕೆ, ಅದಾದಮೇಲೆ ಒನ್ಸ್ ಇನ್ ಅ ವೀಕ್ ಅಟ್ಲೀಸ್ಟ್ ಇಫ್ ಯು ಚೇಂಜ್ 50% ಆಫ್ ದ ವಾಟರ್, ದಟ್ ವಿಲ್ ಹೆಲ್ಪ್ ಯುವರ್ ಬೀಟಾ ಟು ಸ್ಟೇ ಹ್ಯಾಪಿ ಆ್ಯಂಡ್ ಹೆಲ್ದಿ. ಸೊ ಜಾಸ್ತಿ ಜನ ಏನು ಮಾಡಿಬಿಡ್ತಾರೆ ಅಂದರೆ ದೇ ವಿಲ್ ಟೇಕ್ ಬೀಟಾಸ್ ಟು ದೇರ್ ಹೋಮ್ ಆ್ಯಂಡ್ ದೇ ಸ್ಟಾರ್ಟ್ ಓವರ್ ಫೀಡಿಂಗ್ ಯುವರ್ ಫೈಟರ್ಸ್. ಸೊ ಓವರ್ ಫೀಡಿಂಗ್ ಆದಮೇಲೆ ಯುವರ್ ವಾಟರ್ ವಿಲ್ ಬಿಕಮ್ ಪಾಲ್ಯೂಟ್, ಯುವರ್ ಫಿಶ್ ವಿಲ್ ಈಟ್ ಮೋರ್ ದೆನ್ ವಾಟ್ ಇಟ್ ರಿಕ್ವೈರ್ಸ್. ಸೊ ಹಾಗಾಗಿ ಡಿಸೀಸ್ ಬಂದುಬಿಟ್ಟು ಬೇಗ ದೇ ಲಾಸ್ ದೇರ್ ಫೈಟರ್ಸ್. ವಾಟ್ ಇಸ್ ದ ರೈಟ್ ಅಮೌಂಟ್ ಟು ಫೀಡ್ ದ ಬೆಟಾ ಫಿಶ್? ನಾವು ಯಾವ ಅಮೌಂಟಲ್ಲಿ ಬೆಟಾ ಫಿಶ್ಗೆ ಊಟ ಹಾಕಬೇಕು ಅನ್ನೋದು ಒಂದು. ಈಗೇನಾಗುತ್ತೆ ಆ ಮನೆಗಳಲ್ಲಿ ಅದೊಂದು ಇದು, ಈಗ ಅದೊಂದು ಮುಂಚೆ ಆನಿ ಅಂತ ಯಾವುದೋ ಒಂದು ಫುಡ್ ಬರ್ತಿತ್ತು, ಅದನ್ನು ತಗೊಂಡು ಒಂದು 8 to 10 ಕಾಳು ಹಾಕ್ಬಿಟ್ಟು ಅದನ್ನ ಹಂಗೆ ಬಿಟ್ಬಿಡೋರು. ಅದು ತಿಂದೇ ಇದ್ರೆ ರಾಟ್ ಅದು ಮತ್ತೆ ಅದರೊಳಗೆ ಕ್ಲಾಗ್ ಆಗ್ತಿತ್ತು, ಆ ಥರ ಮಾಡ್ತಿದ್ರು. ಸರ್ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಫೀಡ್ ಮಾಡಬೇಕು. ಜಸ್ಟ್ ಸೇ ಪಿಂಚ್ ಆಫ್ ಫುಡ್ ಇನ್ ದ ಮಾರ್ನಿಂಗ್ ಆ್ಯಂಡ್ ಪಿಂಚ್ ಆಫ್ ಫುಡ್ ಇನ್ ದ ಈವ್ನಿಂಗ್ ಈಸ್ ಇನಫ್ ಫಾರ್ ದ ಫೈಟರ್ಸ್. ಸೊ ಓವರ್ ಫೀಡಿಂಗ್ ಮಾಡಿದರೆ ಫುಡ್ ಅಲ್ಲೇ ವೇಸ್ಟ್ ಹೊಡೆದುಬಿಟ್ಟು ದ್ಯಾಟ್ ಈಸ್ ವಾಟ್ ಯುವರ್ ಬೀಟಾಸ್ ಗೆಟ್ ಸಿಕ್. ಸೊ ಅದು ಸ್ವಲ್ಪ ಅವಾಯ್ಡ್ ಮಾಡಿ. ಮಿಕ್ಕಿರೋ ಫುಡ್ ಏನಿರುತ್ತೆ, ಇಫ್ ಯು ರಿಮೂವ್ ಇಟ್ ಇಮಿಡಿಯೇಟ್ಲಿ ಯುವರ್ ವಾಟರ್ ಕ್ವಾಲಿಟಿ ವಿಲ್ ರಿಟೈನ್ ಸೇಫ್. ಈಗ ನಾವು ನೋಡ್ತಾ ಇರೋದು ಇದು ಫೀಮೇಲಾ ಮೇಲಾ? ಇದು ಫೀಮೇಲ್ ಸರ್. ಇದು ಫೀಮೇಲ್ ಗ್ಯಾಲಕ್ಸಿ. ಹೌದು, ಇದು ಬಂದ್ಬಿಟ್ಟು ನೀಮೋ ಕ್ಯಾಂಡಿ ಫೀಮೇಲ್. ಇದು ಇದ್ರದ್ದು ಮೇಲ್ ಇಲ್ಲಿದೆ ಕೆಳಗಡೆ. ಇದು ಬಂದ್ಬಿಟ್ಟು 2 ಪೇರ್ ಅದು. ಸೊ ಆಗಲೇ ನಾವು ಇದು ಯೆಲ್ಲೋ ಗ್ಯಾಲಕ್ಸಿ ವಿ ಹ್ಯಾವ್ ಸೀನ್. ಯೆಲ್ಲೋ ಗ್ಯಾಲಕ್ಸಿ ಫೀಮೇಲ್ ಬಂದ್ಬಿಟ್ಟು ಇಲ್ಲಿದೆ. ಎಸ್, ಇದೆಲ್ಲ ಇವನ್ ಬ್ರೀಡರ್ಸ್ ಇರ್ತಾರೆ, ಹಾಬಿಸ್ಟ್ ಇರ್ತಾರೆ. ದೇ ಕ್ಯಾನ್ ಕಮ್ ಆ್ಯಂಡ್ ಪಿಕ್ ಒನ್ ಆಫ್ ದ ಬೆಸ್ಟ್ ಪೇರ್ಸ್ ಫ್ರಮ್ ಮೈ ಶಾಪ್. ಇದು ರೋಸ್ ಸ್ಟೈಲ್ ಅಲ್ಲ? ಹೌದು ಸರ್. ರೋಸ್ ಸ್ಟೈಲಲ್ಲಿ ಯಾವುದಿದೆ? ಫ್ಯಾನ್ಸಿ ರೋಸ್ ಸ್ಟೈಲ್ ಇದೆ. ದರ್ ಆರ್ ಮೆನಿ ನೇಮ್ಸ್. ಒಂದು ಫಿಶ್ಗೆ ತುಂಬ ಹೆಸರಿಡುವಂಥದ್ದು ಉಂಟು. ದಿಸ್ ಇಸ್ ಅಗೇನ್ ಯೆಲ್ಲೋ ಗ್ಯಾಲಕ್ಸಿ ಪ್ಲಕ್ಯಾಟ್ ಮೇಲ್. ಇದು ಕಾಪರ್ ಗ್ಯಾಲಕ್ಸಿಯಲ್ಲಿ ಬರುತ್ತೆ. This is also red galaxy, very beautiful piece. You can see the tail is completely blue and body is dominated by red color. Face is white, very beautiful one and very active. This is alien hybrid wild. So idu wild fish anna cross breed madbittu idu breed generate agirodu. This is not purely 100% wild. Wild anna ಕ್ರಾಸ್ ಮೇಟ್ ಮಾಡಿಬಿಟ್ಟು ದೇ ಹ್ಯಾವ್ ಗಾಟ್ ದ ಏಲಿಯನ್ ಹೈಬ್ರಿಡ್. ಬಟ್ ದೇ ಹ್ಯಾವ್ ವೆರಿ ಡಿಫ್ರೆಂಟ್ ಕಲರೇಷನ್ ಅಲ್ಲ? ಹೌದು, ನಿಮಗೆ ಏಲಿಯನ್ ಹೈಬ್ರಿಡಲ್ಲಿ ಬ್ಲೂ ಬರುತ್ತೆ, ಗ್ರೀನ್ ಬರುತ್ತೆ, ಗ್ರೇ ಬರುತ್ತೆ. ದರ್ ಲಾಟ್ ಆಫ್ ಪ್ಯಾಟರ್ನ್ಸ್. ಓಕೆ ಗೈಸ್, ಮೂವಿಂಗ್ ಟು ನೆಕ್ಸ್ಟ್ ಸೆಗ್ಮೆಂಟ್. ಬೆಟಾ ಫಿಶ್ ಆದಮೇಲೆ ಇದು ದೇ ಆಲ್ಸೋ ಹ್ಯಾವ್ ಡಿಫ್ರೆಂಟ್ ವೆರೈಟೀಸ್ ಆಫ್ ಅದರ್ ಫಿಶಸ್ ಆಲ್ಸೋ. ಹೇಳಿ, ಇದು ಏಂಜಲ್ ಫಿಶ್ ಅಲ್ಲ ಸರ್? ಇದರಲ್ಲಿ ನಿಮಗೆ ಗೋಲ್ಡನ್ ಏಂಜಲ್ ಇದೆ, ಬ್ಲೂ ಏಂಜಲ್ ಇದೆ ಆ್ಯಂಡ್ ಓನ್ಲಿ ಒನ್ ಕೊಯ್ ಲೆಫ್ಟ್. ಇದಲ್ಲ? ಹೌದು. ಸೊ ಎವ್ರಿ ವೀಕ್ ನನ್ನ ಹತ್ರ ಸ್ಟಾಕ್ ಬರ್ತಾ ಇರುತ್ತೆ ಬೇರೆ ಎಕ್ಸಾಟಿಕ್ಸ್ದು. ಸೊ ಏನು ಎಷ್ಟು ಇದು ಪೇರ್? ಸರ್ ಇದು 100 rupees ಪೇರ್ ಇರುತ್ತೆ. 100 rupees ಪರ್ ಪೇರ್. ಇದ್ಯಾವುದು ತುಂಬ ಸರ್? ಇದು ಡ್ಯಾನಿಸೋನಿ ಬಾರ್ ಬಂತಾರೆ. ಇದಕ್ಕೆ ಇನ್ನೊಂದು ಹೆಸರು ಮಿಸ್ ಕೇರಳ ಅಂತ. ಓಕೆ. ಸೊ ವೆರಿ ಪಾಪ್ಯುಲರ್ ಫಿಶ್ ಇದು. ಓಕೆ. ಆ್ಯಂಡ್ ಲುಕ್ಸ್ ವೆರಿ ಬ್ಯೂಟಿಫುಲ್. ಬಿಲಾಂಗ್ಸ್ ಟು ಅ ಬಾರ್ಬ್ ಸ್ಪೀಸಸ್. ಇದೆಷ್ಟಿದೆ ಪೇರು? ಸರ್ ಇದು 200 rupees ಪೇರ್. ಮತ್ತು ಗಪ್ಪೀಸ್ ಇದೆ. ಇದರಲ್ಲಿ ರೆಡ್ ಟೇಲ್ ಗಪ್ಪೀಸ್ ಆಮೇಲೆ ಎಂಡ್ಲರ್ ಗಪ್ಪೀಸ್ ಇದೆ. ನಾವು ಗಪ್ಪೀಸ್ ಲಾಸ್ಟ್ ಟೈಮ್ ನೋಡಿದಾಗಿಂತ ಸ್ವಲ್ಪ ಸ್ಟಾಕ್ ಕಡಿಮೆ ಆಗಿದೆ. ಸ್ಟಾಕ್ ಕಡಿಮೆ ಆಗಿದೆ. ಓಕೆ. ಎವ್ರಿ ವೀಕ್ ಬರುತ್ತೆ ಸರ್. ಎವ್ರಿ ವೆನಸ್ಡೇ ಆರ್ ಥರ್ಸ್ಡೇ ನನ್ನ ಹತ್ರ ಸ್ಟಾಕ್ ಅವೈಲೇಬಲ್ ಇರುತ್ತೆ.
ಇಫ್ ಕಸ್ಟಮರ್ ಹ್ಯಾಸ್ ಎನಿ ಸ್ಪೆಸಿಫಿಕ್ ರಿಕ್ವೈರ್ಮೆಂಟ್ ಅಬೌಟ್ ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ಫಿಶ್ ಇದ್ರೆ ನೀವು ಅದನ್ನ ಎಸ್ ಎಸ್ ಡೆಫಿನೆಟ್ಲಿ ಐ ಟ್ರೈ ಮೈ ಬೆಸ್ಟ್ ಟು ಅರೇಂಜ್. ಇದು ಪ್ಲಾಟಿನಮ್ ವೈಟ್ ಪ್ಯಾರೆಟ್ ಫಿಶ್. ಇದು ಯಂಗ್ ಬ್ಯಾಚ್ ಸರ್, ತುಂಬ ಇದು ವೆರಿ ಯಂಗ್ ಆ್ಯಂಡ್ ಸ್ಮಾಲ್, ಬಟ್ ವೆನ್ ದೇ ಗ್ರೋ ದೇ ಲುಕ್ ವೆರಿ ಬ್ಯೂಟಿಫುಲ್. ಇದು ಎಷ್ಟು ಪೇರ್ ಇದೆ? ಇದು 200 rupees ಪೇರ್. ದೇ ಆರ್ ಸ್ವಲ್ಪ ಬಿಟ್ ಹಾರ್ಡಿ ಫಿಶ್ ಅನ್ಸುತ್ತಲ್ಲ ಇದು? ಸ್ವಲ್ಪ ಹಾರ್ಡಿ ಫಿಶ್ ಇದು. ಇಲ್ಲ ಅಸಾಸಿನ್ ಸ್ನೇಲ್ಸು ಇದೆ. ಹೌದು, ದೇ ಆರ್ ಗುಡ್ ಆಲ್ಗೇಟರ್ಸ್ ಅಲ್ಲ? ಇನ್ಫ್ಯಾಕ್ಟ್ ಅದು ಒಂದು ಟರ್ಮೈಟ್ ಸ್ನೇಲ್ಸ್ ಅನ್ನ ವಾಶ್ ಔಟ್ ಮಾಡುತ್ತೆ ಸೊ ದಟ್ ಇಸ್ ದ ಮೇನ್ ರೀಸನ್. ಇದು ಯಾವ್ದು ಪ್ಲಾಂಟ್? ಇದು ರೆಡ್ ಲಿಲ್ಲಿ ಪ್ಲಾಂಟ್ ಸರ್. ಇದರಲ್ಲಿ ನಿಮಗೆ ಸ್ಕಾರ್ಲೆಟ್ ಬ್ಯಾಡೀಸ್ ಇದೆ, ಯು ಕ್ಯಾನ್ ಸಿ ಓವರ್ ದೇರ್ ಇನ್ ದ ಕಾರ್ನರ್ಸ್. ಅದಕ್ಕೆ ರೆಡ್ ಬ್ಯಾಡೀಸು ಅಂತಾರೆ, ಸ್ಕಾರ್ಲೆಟ್ ಬ್ಯಾಡೀಸು ಅಂತಾರೆ. ಬಿಲಾಂಗ್ಸ್ ಟು ಸಿಕ್ಲೆಟ್ ಫ್ಯಾಮಿಲಿ. ಇದು ನಮ್ಮ ಇಂಡಿಯಾದೇ ಒರಿಜಿನ್ ಫಿಶ್. ಇದು ತುಂಬಾ ಪಾಪ್ಯುಲರ್, ಈಗ ತುಂಬಾ ಪಾಪ್ಯುಲರ್ ಆಗ್ತಾ ಇದೆ ಫಿಶ್. ಇದು ಮ್ಯಾಕ್ಸಿಮಮ್ ಎಷ್ಟು ದೊಡ್ಡದಾಗುತ್ತೆ ಸರ್? ಮ್ಯಾಕ್ಸಿಮಮ್ ಒನ್ ಇಂಚ್ ಕ್ಕಿಂತ ಮೇಲೆ ಆಗಲ್ಲ ಸರ್, 1 ಇಂಚ್ಗಿಂತ ಕಡಿಮೆನೇ ಇರುತ್ತೆ. ಸ್ಮಾಲ್ ಫಿಶ್ ತುಂಬಾ ಒಂಥರ ಡಾರ್ಫ್ ಸಿಕ್ಲೆಟ್ ಅಂತ ಹೇಳ್ಬೋದು. ಓ, ಇದು ತುಂಬಾ ಚೆನ್ನಾಗಿದೆ ಫಿಶ್ ನೋಡೋದು. ಹೌದು, ದಟ್ ಈಸ್ ಒನ್ ಆಫ್ ಮೈ ಪರ್ಸನಲ್ ಫೇವ್ರೇಟ್. ನನ್ನ ಪರ್ಸನಲ್ ಕಲೆಕ್ಷನಲ್ಲೂ ಯಾವತ್ತೂ ಇರುತ್ತೆ ರೆಡ್ ಬ್ಯಾಡೀಸ್. ಇದು ಬಂದು ನಿಯಾನ್ ಟೆಟ್ರಾಸ್ ಅಲ್ಲ? ಇದರಲ್ಲಿ ನಿಯಾನ್ ಟೆಟ್ರಾಸ್, ಕಾರ್ಡಿನಲ್ಸ್ ಆ್ಯಂಡ್ ಹಾರ್ಲಿಕ್ವಿನ್ ರಾಸ್ಬೋರಾಸ್ ಇದೆ. ಏನು ಪ್ರೈಸಿಂಗ್ ಇದೆ ನಿಯಾನ್ ಟೆಟ್ರಾ? ಏನು ಪ್ರೈಸ್ ಇದೆ? ನಿಯಾನ್ ಎಲ್ಲ 25 rupees ಈಚ್ ಇರುತ್ತೆ ಸರ್. ಓಕೆ. ಆಮೇಲೆ ಕಾರ್ಡಿನಲ್ಸ್ ಐ ಆಮ್ ಸೆಲ್ಲಿಂಗ್ ಇಟ್ ಫಾರ್ 75 ಈಚ್. ಆ್ಯಂಡ್ ಹಾರ್ಲಿಕ್ವಿನ್ ರಾಸ್ಬೋರಾಸ್ ರೇಂಜ್ ಬಿಟ್ವೀನ್ 75 to 100. ಇದು ಪ್ರೈಸ್ ಎವ್ರಿ ಬ್ಯಾಚ್ ಅಲ್ಲಿ ಫ್ಲಕ್ಚುಯೇಷನ್ ಸ್ವಲ್ಪ ಇದ್ದೇ ಇರುತ್ತಲ್ಲ? ಸ್ವಲ್ಪ ಇರುತ್ತೆ ಸರ್, ಬಿಕಾಸ್ ಸಮಟೈಮ್ಸ್ ವಿ ಡೂ ರಿಸೀವ್ ವೆರಿ ಎಕ್ಸಾಟಿಕ್ ರೇಂಜ್ ಆಫ್ ಫಿಶ್. ಫಾರ್ ದ್ಯಾಟ್ ವಿ ಹ್ಯಾವ್ ಟು ಸ್ಟ್ಯಾಂಡ್ ಹೋಲ್ಡ್ ದ ಪ್ರೈಸ್. ಇದು ಚೆರಿ ಬಾರ್ಬ್ ಅಂತ. ಅಗೇನ್ ಒನ್ ಆಫ್ ದ ಬ್ಯೂಟಿಫುಲ್ ಫಿಶ್. ಯು ಕ್ಯಾನ್ ಪ್ಲಾಂಟೆಡ್ಗೂ ಯೂಸ್ ಮಾಡ್ಬೋದು, ಇಲ್ಲ ನಾರ್ಮಲ್ ಹಾರ್ಡ್ಸ್ಕೇಪ್ ಟ್ಯಾಂಕ್ಸ್ಗೂ ಯೂಸ್ ಮಾಡ್ಬೋದು. ಒನ್ ಆಫ್ ದ ಹಾರ್ಡಿ ಫಿಶ್ ಅಂತ ನಾವು ಹೇಳ್ಬೋದು ಸರ್. ಇದು ಯಾವ ಥರ ಫಿಶ್? ಇದು ಒಂಥರ ನೋಡೋಕ್ಕೆ ತುಂಬಾ ಅಟ್ರಾಕ್ಟಿವ್ ಆಗಿದೆ. ಇದರಲ್ಲಿ ಗಾರ್ ಇದ್ದಾಗಿದೆ. ಹೌದು ಹೌದು, ಇದು ಡಾರ್ಫ್ ಫಿಶ್. ಇದು ಹಾಫ್ ಬೀಕ್ ಅಂತೀವಿ, ತುಂಬ ಹಾರ್ಡಿ. ಇದು ನೀಡಲ್ ಫಿಶ್ ಅಂತಲೂ ಕರೀತಾರೆ ಸರ್ ಇದಕ್ಕೆ. ಅದು ಬಿಟ್ಟರೆ ನೆಕ್ಸ್ಟ್ ನನ್ನ ಹತ್ರ ಸ್ಟೋನ್ ಕ್ಯಾಟ್ ಫಿಶ್ ಇದೆ. ಅಗೇನ್ ದಿಸ್ ಫಿಶ್ ಬಿಲಾಂಗ್ಸ್ ಟು ಇಂಡಿಯಾ ಓನ್ಲಿ. ನಮ್ಮ ಇಂಡಿಯನ್ದೇ ಸ್ಪೀಸಸ್ ಇದು. ಹರಾನು ಅಂತಾರೆ ಇದಕ್ಕೆ. ವೆರಿ ಹಾರ್ಡಿ ಫಿಶ್. ಓಕೆ. ಹಾಗೆ ನಾವು ನೋಡ್ಬೋದು ಇಲ್ಲಿ ಡ್ರೈ ಐಟಮ್ಸ್ ತುಂಬ ಇದೆ. ಫಿಲ್ಟರ್ಸ್ ಎಲ್ಲ ಥರ ನಮ್ಗೆ ಬೇಕಾಗಿರೋಂಥ ಬ್ಯಾಕ್ ಫಿಲ್ಟರ್ಸ್, ಹ್ಯಾಂಗ್ ಆನ್ ಫಿಲ್ಟರ್ ಸಿಗುತ್ತೆ, ಕ್ಯಾನಿಸ್ಟರ್ ಫಿಲ್ಟರ್ ಸಿಗುತ್ತೆ, ಟಾಪ್ ಕ್ಯಾನಿಸ್ಟರ್ ಫಿಲ್ಟರ್ಸ್ ಇರುತ್ತೆ, ಟ್ಯಾಂಕ್ಸ್ ಇರುತ್ತೆ, ಸ್ಕಿಮ್ಮರ್ಸ್ ಆಲ್ಸೋ. ಸ್ಕಿಮ್ಮರ್ಸು ಇದೆ ಸರ್. ಹೌದು. ಸರ್ಫೇಸ್ ಸ್ಕಿಮ್ಮರ್ ಎಂತಕ್ಕೆ ಯೂಸ್ ಮಾಡೋದು ಸರ್? ಸರ್ಫೇಸ್ ಸ್ಕಿಮ್ಮರ್ ಇದಕ್ಕಂದ್ರೆ ಆಸ್ ನೇಮೇ ಅದ್ರದ್ದು ಸರ್ಫೇಸ್ ಅಂತ ಇದೆ. ನಿಮ್ಮದು ಸರ್ಫೇಸಲ್ಲಿ, ಟ್ಯಾಂಕ್ ಸರ್ಫೇಸಲ್ಲಿ ಏನೋ ಡಸ್ಟ್ ಇದ್ರೂ ಇಟ್ ವಿಲ್ ಜಸ್ಟ್ ಸಕ್ ಇಟ್ ಅಪ್. ಕ್ಲೀನ್ ಇರುತ್ತೆ, ಕ್ರಿಸ್ಟಲ್ ಕ್ಲಿಯರ್ ಇರುತ್ತೆ ನಿಮ್ಮದು ಟ್ಯಾಂಕ್. ಟ್ಯಾಂಕ್ ಸಿಗುತ್ತೆ ನಿಮ್ಮ ಹತ್ರ? ಅಂದರೆ ಹೌದು, ಕ್ಲಿಯರ್ ಗ್ಲಾಸ್ ಅಲ್ಲ, ಇಂಪೋರ್ಟೆಡ್ ಟ್ಯಾಂಕ್ಸ್, ಇಂಪೋರ್ಟೆಡ್ ಟ್ಯಾಂಕ್ಸ್ ಪ್ರತಿಯೊಂದು ಸಿಗುತ್ತೆ. ಹೌದು ಸರ್. ಕ್ಯಾನಿಸ್ಟರ್ ಫಿಲ್ಟರ್ಸ್ ಇದೆ ಇವ್ರ ಹತ್ರನೇ, ಕರ್ವ್ ಟ್ಯಾಂಕ್ಸ್ ಇದೆ ನೋಡ್ಬೋದು. ಮತ್ತು ಹಾರ್ಡ್ಸ್ಕೇಪ್, ನೀವು ಇಲ್ಲಿಗೆ ಬಂದು ಯಾವ್ದಾದ್ರು ನೀವು ಒಂದು ಅಕ್ವೇರಿಯಮ್ಸ್ ತೊಗೊಂಡ್ರೆ ಹಾರ್ಡ್ಸ್ಕೇಪ್ ಮಾಡೋದಕ್ಕೆ ಅಂತಲೇ ಒಂದು ಜಾಗ ಮಾಡಿ ಇಟ್ಟಿದ್ದಾರೆ. ನೀವು ಇಲ್ಲಿ ನಿಮ್ಗೆ ಹೇಗೆ ಬೇಕೋ ಅದನ್ನು ಸ್ಕೇಪ್ ಮಾಡಿ ನೋಡಿ ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಬೇಕಾದ್ರೆ ತೊಗೊಂಡೋಗ್ಬೋದು, ಯಾವ ಥರ ಡ್ರಿಫ್ಟ್ ಬೇಕು ಆ ಥರ.